ಬೆಂಗಳೂರಿಗೆ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಿನ್ನೆಯಿಂದನೇ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ಉಲ್ಲಾಸ ಎಲ್ಲ ತುಂಬಿ ತುಳುಕ್ತಾ ಇದೆ. ಮೋದಿಯವರು ಬರ್ತಾವ್ರ ಏನೋ ಒಂದು ಶಕ್ತಿ ಬರ್ತಾ ಇದೆಯಪ್ಪ, ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿ ಬರ್ತಾ ಇದೆ. ಅದೇ ರೀತಿ ಜನ ಎಲ್ಲ ಏನು ಎದುರು ನೋಡ್ತಾ ಇದ್ರು ಅದೇ ರೀತಿ 32,000 ಕೋಟಿ ರೂಪಾಯಿನ ಅನುದಾನವಾಗಿ ಸಬರ್ಬನ್ ರೈಲ್ಗಾಗಲಿ ಈ ಥರ ನಾನಾ ಥರ ಯೋಜನೆಗಳನ್ನ ನಮ್ಮ ಬೆಂಗಳೂರಿಗೆ ಕೊಟ್ಟವರೆ. ಅದಕ್ಕೆ ನಮ್ಮ ಬೆಂಗಳೂರು ಜನತೆಯ ಪರವಾಗಿ ಎಲ್ರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಚಾಮರಾಜಪೇಟೆ ವತಿಯಿಂದ ಅಪಾರವಾದ ಅವರ ಮೇಲೆ ಒಂದು ವಿಶ್ವಾಸ ಗೌರವ ಇಟ್ಟು ಎಲ್ಲ ಕಾರ್ಯಕರ್ತರು ಇವತ್ತು ಒಗ್ಗೂಡಿ ಅಲ್ಲಿಂದ ಇಲ್ಲಿವರೆಗೂ ಕೊಮ್ಮಘಟ್ಟವರೆಗೂ ಬಂದು ಎಲ್ಲ ಇದು ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಮುಖಾಂತರ ನಮ್ಮ ನಾಯಕರುಗಳಿಗೆ ಧನ್ಯವಾದ ತಿಳಿಸ್ಕೊತಾ ಇದ್ದೀನಿ. ರಾಜ್ಯದ ನಾಯಕರಾಗಲಿ ನಮ್ಮ ಸ್ಥಳೀಯದ ನಾಯಕರಾಗಲಿ ನಮ್ಮ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಭಯ ಬಂದ್ಬಿಡ್ತು ಅದಕ್ಕೆ ಹೇಳ್ತಾರೆ ಸರ್, ಭಯ ಬಂದ್ಬಿಡ್ತು. ಇವಾಗ ಕಾಡಲ್ಲಿ ಸಿಂಹ ಇರುತ್ತೆ, ಸಿಂಹ ಗರ್ಜನೆ ಮಾಡಿದ್ರೆ ಹೆಂಗಿರುತ್ತೋ ಆ ಥರ ಗರ್ಜನೆ ಇವತ್ತು ಅವ್ರಿಗೆ ಎದುರಾಳಿಗೆ ಆಟೋಮೆಟಿಕ್ಕಾಗಿ ಭಯ ಬಂದೇ ಬರುತ್ತೆ. ಖಂಡಿತವಾಗೂ ಬರ್ತೀವಿ ಸರ್, 100% ಬರ್ತೀವಿ. ಯಾರ್ಯಾರು ಏನೇನು ಮಾತಾಡಿದ್ರು 23ನೇ ಎಲೆಕ್ಷನಲ್ಲಿ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿ ಕಿ ಜೈ, ನರೇಂದ್ರ ಮೋದಿ ಜೀ ಕಿ ಜೈ.